ಪೊಲೀಸ್ ಅಧಿಕಾರಿ ಪಿಎಸ್ಐ ಪ್ರಕಾಶ್ ರಾಥೋಡ್ ನೊಂದ ದಲಿತ ಯುವಕನ ಮೇಲೆ ಹಾಗೂ ದಲಿತ ಸೇನೆ ಜಿಲ್ಲಾಧ್ಯಕ್ಷರಾದ ಕರೆಪ್ಪ ಅರ್ಜುನ್ ಗುಡ್ಡೆಯವರು ನ್ಯಾಯ ಕೇಳಲಿಕ್ಕೆ ಪೊಲೀಸ್ ಸ್ಟೇಷನ್ಗೆ ಹೋದಾಗ ಪಿಎಸ್ಐ ಪ್ರಕಾಶ್ ರಾಥೋಡ್ ಅಧಿಕಾರವನ್ನು ದುರುಪಯೋಗ ಪಡಿಸಿಕೊಂಡಿದ್ದಾರೆ. ನೊಂದ ವ್ಯಕ್ತಿ ಮನೆಗೆ ಕಲ್ಲಪ್ಪ ಪುಂಡಲಿಕ್ ಮಾದರ್ ಭೂಮಿ ವಿವಾದ. ಕಲ್ಲಪ್ಪ ಪುಂಡಲಿಕ್ ಮಾದರ್ ಇವರಿಗೆ ಎಲ್ಲ ದಾಖಲಾತಿಗಳು ಹಾಗೂ ಪುರಾವೆಗಳನ್ನು ಪರಿಶೀಲನೆ ಮಾಡದೆ ಪೊಲೀಸ್ ದಬ್ಬಾಳಿಕೆಯಿಂದ ನೊಂದ ದಲಿತರ ಮೇಲೆ ದರ್ಪವನ್ನು ಮಾಡ್ತಾ ಇದ್ದಾರೆ. ಬಿಂಡ್ರೆಸ್ ಮೇಲೆ ಇರುವ ಕದಂ ಸರ್ ಎಂಬ ಪೊಲೀಸ್ ಸಾಹೇಬ್ರನ್ನ ಕರೀಂ ಸಾಬ್ ಎಂಬ ವ್ಯಕ್ತಿಯನ್ನು ಕರೆದುಕೊಂಡು ಬಂದು ನಮ್ಮ ಮನೆಗೆ ಬಂದು ಅಕ್ರಮವಾಗಿ ಪ್ರವೇಶ ಮಾಡಿ ಮನೆಯಲ್ಲಿ ಮಹಿಳೆ ಒಬ್ಬಳೇ ಇರುವಾಗ ಕರೀಂ ಸಾಬ್ ಅಖಾನ್ ಸಾಬ್ ದೇಸಾಯಿ ಇವರನ್ನು ಮುಂದಿಟ್ಟುಕೊಂಡು ಕೆಟ್ಟ ಶಬ್ದ ಬೈದು ಜೀವ ಬೆದರಿಕೆ ಹಾಕುತ್ತಿದ್ದಾರೆ. ನಾನು ಬಹಳ ನೊಂದಿದ್ದೇನೆ. ಇದರಿಂದ ಪೊಲೀಸ್ ಇಲಾಖೆಯಿಂದ ನಮಗೆ ನಮ್ಮ ಕುಟುಂಬಕ್ಕೆ ಏನು ಆದರೆ ಇವರೇ ಕಾರಣ. ನಮ್ಮ ಮನೆಯವರು ಅಂದರೆ ನನ್ನ ಗಂಡ ಕಲ್ಲಪ್ಪ ಪುಂಡಲಿಕ್ ಮಾದರ್ ಹೊರಗಡೆ ಹೋದರೆ ಕರೆದು ನಿಲ್ಲಿಸಿ ಜೀವ ಬೆದರಿಕೆಯನ್ನು ಹಾಕುತ್ತಿದ್ದಾರೆ. ನಾವು ಪೊಲೀಸ್ ಠಾಣೆಗೆ ಹೋದರೆ ಈ ರೀತಿ ಮಾಡ್ತಾ ಇದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ದಲಿತ ಸಂಘದ ಮುಖಂಡರಾದ ಜೀವನ್ ಮಂಜ್ರೇಕಾರ್, ಉಮೇಶ್ ಶಿಂಗೆ, ಚಿಕ್ಕೋಡಿ ವಿಭಾಗೀಯ ಅಧ್ಯಕ್ಷರಾದ ದಲಿತ ಸೇನೆ ರಾಕೇಶ್, ನಸಲ್ಪುರೆ ಬಸವರಾಜ್ ಅಂಕಲಿ ಸೇರಿದಂತೆ ಇನ್ನುಳಿದ ದಲಿತ ಮುಖಂಡರು ಈ ಸಂದರ್ಭದಲ್ಲಿ ಹಾಜರಾಗಿದ್ದರು. ಬ್ಯೂರೋ ರಿಪೋರ್ಟ್ ಶಿವಾಜಿ ಎನ್ ಬಾಲೇಶ್ ಕೋಲ್, ಭಾರತ್ ವೈಭವ್ ನ್ಯೂಸ್, ಗೋಕಾಕ್. ನಮ್ಮ ಜಾತಿಯ ವ್ಯಕ್ತಿಗೆ ಯಾಕೆ ನೀವು ಅನ್ಯಾಯ ಮಾಡ್ತಿದ್ದೀರಾ? ಸರಿಯಾಗಿ ದಾಖಲನ್ನು ಪರಿಶೀಲಿಸಿ ಯಾರಿಗೆ ತಪ್ಪಿದೆ ಅವ್ರ ಮೇಲೆ ಕ್ರಮ ಕೈಗೊಳ್ಳಿ ಅಂತ ಹೇಳಿದಾಗ ಆಯ್ತು ನಾವು ನೋಡ್ತೀವಿ ಅಂತಂದು ಹೇಳಿ ಅವ್ರನ್ನ ಕಳಿಸ್ಬಿಡ್ತಾರೋ ಕಳಿಸ್ಬಿಟ್ಟು, ಆದರೂ ಒಂದು ತಿಂಗಳವರೆಗೂ ಕೂಡ ಇಲ್ಲಿವರೆಗೂ ಕೂಡ ಯಾವುದೇ ರೀತಿ ಕ್ರಮವನ್ನು ಕೈಗೊಂಡಿದ್ದು ಇರುವುದಿಲ್ಲ. ಅದಲ್ಲದೆ ಕೆಳಪ್ಪ ಗುಡನ್ನವರು ಏನು ಮಾಡ್ತಾರೆ, ಅದು ದಿನಾಂಕ 12/12/2021 ಆದಂಥ ಘಟನೆಯಿಂದ ಕುರಿತು CPI, PSI, ಆಮೇಲೆ DYSP, SP ಹೀಗೆ ಮೇಲಿನ ಎಲ್ಲ ಅಧಿಕಾರಿಗಳಿಗೆ ಲೆಟರ್ ಪತ್ರಗಳನ್ನು ಬರೀತಾರೆ. ಆನಂತರ ಆ ಪತ್ರದ ಬರೆದ ಒಂದು ತಿಂಗಳ ನಂತರ ಇವತ್ತಿಗೆ ಕರೆಪ್ಪ ಗುಡನ್ನವರು ಮಾಡಿದಂಥ ಒಂದು ಕಾರ್ಯದಕ್ಕೆ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ರಾಠೋಡವರು ನಿನ್ನೆ ದಿನಾಂಕ 9/10 ದಿನ ಒಂದು ಅಟ್ರಾಸಿಟಿ ಆಗ್ತದೆ ಅದೇ ಮಾದಿಗ ಸಮಾಜದ ಒಬ್ಬ ವ್ಯಕ್ತಿ ಮೇಲೆ. ಅವಾಗ Thanks for watching. Read, discuss and debate with editor Dr. N. Prashant Rao. Wanted reporters in print, digital and visual media for Bharat Vaibhav Daily Newspaper, BV News Channel and BV Fast Web News from all the talukas of Karnataka. If interested, send your resume to 94826333.